ಓಹೋ ಬಾರೋ ಏನ ಸಂಬಂಧ ಇದೆ ತುಂಬಾ ದಿವಸ ಆಯ್ತು ನೋಡಿ ಏನಪ್ಪ ಗೊತ್ತಲ್ಲ ಲಾಕ್ಡೌನ್ ಈಚೆ ಬರಂಗಿಲ್ಲ ಏನ್ ಮಾಡೋದು ಮತ್ತೆ ನೀನ್ ಅಂಗಡಿ ಓಪನ್ ಮಾಡಿದ್ಯ ಮತ್ತೆ ಪರವಾಗಿಲ್ಲ ಬಿಸ್ನೆಸ್ ನಂದೇನ ಬಿಸ್ನೆಸ್ ಪರವಾಗಿಲ್ಲಪ್ಪ ನಿನ್ ಸಂಬಂಧ ಇದೆ ಏನಪ್ಪ ಏನಿಲ್ಲ ಒಂದು 100 ರೂಪಾಯಿ ಬೇಕಾಗಿತ್ತು ಕೊಟ್ಟಿಯ 100 ರೂಪಾಯಿ ಯಾರೇ ದುಡ್ಡು ಬರ್ತಾ ಇಲ್ವಾ ಬಂದಿತ್ತು ಕಣ ಏನೋ ಆಟ ಆಡ್ತಾ ಇದ್ದೆ ಕಳ್ಕೊಂಡ್ಬಿಟ್ಟೆ ಮೊಬೈಲ್ ಕೆಲಸ ಹೇಳ್ತೀನಿ ಮೊಬೈಲ್ ಬೇಕೇನಾ ಮೊಬೈಲ್ ಮೊಬೈಲ್ ಕಳಿಸಿ ಮೊಬೈಲ್ ನೀನೇನ್ ಮಾಡ್ತೀಯ ಅದೇ ಹೇಳಿದ್ನಲ್ಲ ಆಟ ಆಡ್ತಾ ಇದ್ನಲ್ಲ ಮನೆ ಬರೋ ಸರಿ ಇಲ್ಲ ಎಲ್ಲ ಕಳ್ಕೊಂಡ್ಬಿಟ್ಟೆ ಈಗ ಬಿಡಲ್ಲ ಮತ್ತೆ ಆಡ್ಬಿಟ್ಟು ಗೆಲ್ಬೇಕು ಅದೆಲ್ಲ ಅಲ್ಲೋ ಆನ್ಲೈನ್ ಅಲ್ಲಿ ಜೂಜಾಡಿ ಯಾರೋ ದುಡ್ಡು ಮಾಡ್ತಾರೇನೋ ಯಾರಾದ್ರೂ ಗೆಲ್ತಾರೇನೋ ಆಟ ಆಡಿ ಅಣಗಿಲ್ಲಿ ಅಂತ ಜಾಹೀರಾತ್ ಕೊಡ್ತಿಲ್ಲ ನಮ್ಮ ಹೀರೋ ನಿಮ್ಮ ಹೀರೋಗೆ ಜಾಹೀರಾತ್ ಮಾಡಿದ್ರೆ ದುಡ್ಡು ಕೊಡ್ತಾರೆ ಅವ್ರು ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ ಜಾಹೀರಾತ್ ಕೊಡ್ತಾರೆ ನೀನ್ ಆಡು ನಿನ್ಗಾರು ಬುದ್ಧಿ ಬೇಡವೇನೋ ಸುನೀರ್ ಅವ ಬೆಳಿಗ್ಗೆ ಬಂದಿದ್ದ ಆಲ್ ದುಡ್ಡು ನೀವ್ ಖಾಲಿ ಮಾಡ್ಕೊಂಡು 100 ರೂಪಾಯಿ ಬಂದಿದ್ದೀಯನ ನನಗೇನು ಹೇಳಿ ನೀನು ಪರವಾಗಿಲ್ಲ ನಮ್ಮ ಹೀರೋಗೆ ಹಂಗೆಲ್ಲ ಹೇಳ್ಬೇಡ ಏನ್ ಹಿಂದೆ ನೋಡಿದ್ರೆ ಮುಂದೆ ಆಡಿ ಕೊಟ್ಬಿಡ್ತಾರೆ ಏನೋ ಅವರು ಆಡು ಆಟ ಆಡಿ ಕ್ಯಾಶ್ ಗೆಲ್ಲಿ ಅಂತ ನೀನೆಲ್ಲ ತೋರಿಸೋದು ಬಂಡವಾಳ ಏನ ನಾನ್ ತೋರಿಸ್ತೀನಿ ನೋಡು ನೀನ್ ಯಾವ್ದು ಆಡ್ತಾ ಇದ್ಯಾ ಅದು ಓಪನ್ ಮಾಡು ಓಹೋ ಅಲ್ಲ ನೋಡ ಎಷ್ಟು ಜನ ಇದ್ದಾರೆ ಆನ್ಲೈನ್ ಅಲ್ಲಿ ಹೇಳು ಇದಾರೆ 1.5 ಲಕ್ಷ ಚಿಲ್ಲರೆ ಜನ ಇದಾರೆ 1.5 ಲಕ್ಷ ಓ 1,53,850 ಓಕೆ ಡನ್ ಇದರಲ್ಲಿ ಇಬ್ಬರು ಆಡ್ಬೋದು ಆರ್ ಜನ ಆಡ್ಬೋದು ಕರೆಕ್ಟ್ ಅನ್ನಪ್ಪ ಟೂ ಪ್ಲೇಯರ್ ಬೋರ್ಡ್ ಸಿಕ್ಸ್ ಪ್ಲೇಯರ್ ಬೋರ್ಡ್ ಇವಾಗ ನೀನ್ ಅರ್ಥ ಮಾಡಿಸ್ತೀನಿ ನಿನ್ ದುಡ್ಡು ಗೆಲ್ತಾ ಇದೆಯಾ ಸೋಲ್ತಾ ಇದೆಯಾ ನಿನ್ ಅರ್ಥ ಆಗ್ಬಿಡ್ತದೆ ಆಮೇಲೆ ನೀನೇ ನನ್ ಗೆಲ್ತೀಯ ಆಡ್ಬೇಕಾ ಬೇಡವಾ 1,53,850 ಜನ ಸದ್ಯಕ್ಕಿದ್ದಾರೆ ಒಂದೊಂದು ಟೈಮ್ ಇದು 2,00,000, 2.5 ಲಕ್ಷ, 3 ಲಕ್ಷ ಕೂಡ ಆಗ್ಬೋದು ಇಲ್ಲ ಇನ್ನು ಕಮ್ಮಿ ಕೂಡ ಆಗ್ಬಹುದು ಓಕೆನಾ ನಿಮ್ ಬಟ್ ಯಾವಾಗ ನೋಡೋ 1 ಲಕ್ಷ ಜನ ಮೇಲೆ ಇದ್ದೇ ಇರ್ತಾರೆ ಓಕೆನಾ ಇವಾಗ ಇಷ್ಟು ಜನನ್ನು ಸೇರಿ 2 ಬೋರ್ಡ್ ಗಳಲ್ಲಿ ಆಟ ಆಡಕ್ ಬಿಡ್ತಾರೆ ಯಾವ ತರ ಬೋರ್ಡ್ ಅಂದ್ರೆ 2 ಪ್ಲೇಯರ್ಸ್ ಬೋರ್ಡ್ ಓಕೆನಾ ಇಬ್ರು ಆಡೋದು ಮಾತ್ರ ಇನ್ನೊಂದು 6 ಪ್ಲೇಯರ್ಸ್ ಬೋರ್ಡ್ 6 ಜನ ಆಡ್ಬಹುದು ಓಕೆನಾ ಇವಾಗ ಇಷ್ಟು ಜನ ಆಡೋದಕ್ಕೆ ಯಾವ ಅಮೌಂಟ್ ಯಾವ ಅಮೌಂಟ್ ಅಲ್ಲಿ ಆಡ್ತಾರೆ ಅಂದ್ರೆ 80 ಪೈಸೆ ಇಂದ ಹಿಡಿದು 4 ರುಪೀಸ್ 8 ರುಪೀಸ್ 16 ರುಪೀಸ್ 20 ರುಪೀಸ್ 40 ರುಪೀಸ್ ಈ ತರ 6,400 ರೂಪಾಯಿಗೂ ಮೇಲೆ ಕೂಡ ಬೋರ್ಡ್ಸ್ ಇರ್ಬೋದು ಈ ಇಷ್ಟು ಜನನು ಯಾವ ಬೋರ್ಡ್ ಅಲ್ಲಿ ಆಡ್ಬೇಕು ಅಂತ ಅವರೇ ಡಿಸೈಡ್ ಮಾಡಿ ಆ ಬೋರ್ಡ್ ಒಳಗೆ ಬರ್ತಾರೆ ಇವಾಗ 2 ಪ್ಲೇಯರ್ಸ್ ಬೋರ್ಡ್ ಇದೆ ಗೊತ್ತಾ ಸರಿ ಪ್ಲೇಯರ್ 1 ಪ್ಲೇಯರ್ 2 ಇದರಲ್ಲಿ ಪ್ಲೇಯರ್ 1 ಹತ್ರ 10 ರುಪೀಸ್ ಇದೆ ಪ್ಲೇಯರ್ 2 ಹತ್ರ 10 ರುಪೀಸ್ ಇದೆ ಇವರು 4 ರುಪೀಸ್ ಗೇಮ್ ಆಡ್ತಾರೆ ಸರಿ ಆಗ ಪ್ಲೇಯರ್ 2 ವಿನ್ ಆಗ್ತಾನೆ ಪ್ಲೇಯರ್ 2 ವಿನ್ ಆದಾಗ ಇವನಿಂದ 4 ರುಪೀಸ್ ಕಟ್ ಆಗುತ್ತೆ ಸರಿ ಪ್ಲೇಯರ್ 1 ಇಂದ 4 ರುಪೀಸ್ ಕಟ್ ಆಗಿ ಪ್ಲೇಯರ್ 2 ಗೆ ಹೋಗುತ್ತೆ ಆಗ ಇವನ ಅಮೌಂಟ್ ಬಂದು 13 ರುಪೀಸ್ ಸರಿ ಸರಿ 40 ಪೈಸೆ ಆಗುತ್ತೆ 14 ಆಗ್ಬೇಕು ಆದ್ರೆ GST ಮತ್ತೆ ಸರ್ವಿಸ್ ಚಾರ್ಜ್ ಕಟ್ ಆಗುತ್ತೆ ಕರೆಕ್ಟ್ ಆಗಿ ಹೇಳಿ 15% ಅದೇನಿದೆ ಸರ್ವಿಸ್ ಚಾರ್ಜ್ ಕಟ್ ಆಗಿ ಅದಾಗುತ್ತೆ ಓಕೆನಾ ನೆಕ್ಸ್ಟ್ ಆಟ ಬಂದು ಇನ್ನೊಂದು ಆಟ ಇವನ ಹತ್ರ 6 ರೂಪಾಯಿ ಉಳ್ಕೊಳ್ಳುತ್ತೆ 6 ರೂಪಾಯಿ ಉಳ್ಕೊಳ್ಳುತ್ತೆ ಆಮೇಲೆ ಇವನ ಹತ್ರ 13 ರೂಪಾಯಿ 40 ಪೈಸೆ ಇರುತ್ತೆ ಓಕೆನಾ ಇವಾಗ ಇನ್ನೊಂದು ಆಟ ಆಡ್ತಾರೆ 4 ರೂಪಾಯಿ ಆಗ್ತಾರೆ ಅವಾಗ P1 ವಿನ್ ಆಗ್ತಾನೆ P1 ವಿನ್ ಆದಾಗ ಇವನ್ಗೆ ಇವನ್ಗೆ ಅಮೌಂಟ್ 4 ರೂಪಾಯಿ ಬರಲ್ಲ 3 ರೂಪಾಯಿ 40 ಪೈಸೆನೆ ಬರೋದು 6 ರೂಪಾಯಿ ಪ್ಲಸ್ 3 ರೂಪಾಯಿ 40 ಪೈಸೆ ಎಷ್ಟಾಯ್ತು 9 ರೂಪಾಯಿ 40 ಪೈಸೆ ಆಯ್ತು ಇವನ ಹತ್ರ 4 ರೂಪಾಯಿ ಕಟ್ ಆಗುತ್ತೆ ಅವಾಗ ಇವನ ಹತ್ರ 9 ರೂಪಾಯಿ 40 ಪೈಸೆ ಆಯ್ತು ಇಲ್ಲಿ ಅರ್ಥ ಮಾಡ್ಕೋ ಇವನ್ ಹತ್ತ ಇದ್ದಿದ್ 10 ರೂಪಾಯಿ ಇವನ್ ಹತ್ತ ಇದ್ದಿದ್ 10 ರೂಪಾಯಿ ಎರಡು ಆಟ ನೀನೊಂದ್ ಆಟ ನಾನೊಂದ್ ಆಟ ಗೆಲ್ತಾ ಇದ್ದೀರಿ ಸೋಲ್ತಾ ಇದ್ದೀರಿ ಅಂದ್ರೆ ಗೆದ್ದಾಗೆಲ್ಲ ನಮಗ್ GST ಕಟ್ ಆಗಿ ಇಬ್ಬರ ಹತ್ರ 60 ಪೈಸೆ ಕಟ್ ಆಗಿದೆ ಕಮ್ಮಿ ಆಗಿದೆ ಹೀಗೆ ನಾವ್ ಆಟ ಮುಂದುವರಿಸ್ತಾ ಇದ್ರೆ ನೀನ್ ಗೆಲ್ತಾ ಇರ್ತೀಯ ನಾನು ಗೆಲ್ತಾ ಇರ್ತೀನಿ ನೀನು ಸೋಲ್ತಾ ಇರ್ತೀಯ ನಾನು ಸೋಲ್ತಾ ಇರ್ತೀನಿ ಸೋತಾಗೆಲ್ಲ 4 ರೂಪಾಯಿ ಕಟ್ ಮಾಡ್ತಾರೆ ಗೆದ್ದಾಗ ಮಾತ್ರ 3 ರೂಪಾಯಿ 40 ಪೈಸೆ ಕೊಡ್ತಾರೆ ಹಾಗೆ ಆಡ್ತಾ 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 ನೀನ್ 10 ರೂಪಾಯಿ ಕೂಡ 0-0 ಆಗುತ್ತೆ ಹಂಗಂದ್ರೆ ಆಟ ಆಡಿ ಕ್ಯಾಶ್ ಗೆಲ್ಲಿ ಅಂತಾರಲ್ಲ ಕ್ಯಾಶ್ ಗೆಲ್ಲಕ್ ಆಗಲ್ವಾ ದುಡ್ಡು ಮಾಡಕ್ ಆಗಲ್ವಾ ಹಂಗಂದ್ರೆ ದುಡ್ಡು ಮಾಡೋದಕ್ಕೆ ಆಗಲ್ಲ ಇದರಿಂದ ದುಡ್ಡು ಮಾಡೋರು ಬಂದು GSTS ಅಲ್ಲಿ ಸರ್ಕಾರ ದುಡ್ಡು ಮಾಡ್ತಾ ಇದೆ ಸರ್ವಿಸ್ ಚಾರ್ಜಸ್ ಅಲ್ಲಿ ಕಂಪನಿ ದುಡ್ಡು ಮಾಡ್ತಾ ಇದೆ ಇಂಥದ್ದು ಜಾಹೀರಾತ್ ಕೊಡ್ತಾ ಇದನ್ನಲ್ಲ ನಿಮ್ ಹೀರೋ ಅವನು ದುಡ್ಡು ಮಾಡ್ತಾ ಇದ್ದಾನೆ ಇದು ನೀನ್ ಹೀಗೆ ಆಡ್ತಾ ಇದ್ರೆ ಒಂದ್ ದಿವಸ ಮನೆ ಮಠ ಮಾರ್ಕೊಂಡು ತಿನ್ನಕ್ಕೂ ಗತಿ ಇಲ್ದಿರೋ ಬೀದಿಗೆ ಬಂದ್ಬಿಡ್ತೀಯ ಒಳ್ಳೆ ಕೆಲಸ ಆಯ್ತು ಇನ್ ಯಾರಾದ್ರೂ ಆಡ್ತಿರೋ ನೋಡಿದ್ರು ಬೇಡ ಅಂತ ಆ ಕೆಲಸ ಮಾಡ್ತೀನಿ